ಈ ಭಾರತದ ಭೂಪುಟವನ್ನ ಗಮನಿಸ್ತಾ ಇದ್ರೆ ನಾವೀಗ ಆಲ್ರೆಡಿ ಇದರ ಲಕ್ಷಣಗಳ ಬಗ್ಗೆ ಹಲವಾರು ಹೇಳಿದ್ವಿ. ಹಾಗಾದ್ರೆ ಇಲ್ಲಿ ನದಿಗಳು ಹರಿತಕ್ಕಂತಹ ಜಾಗಗಳನ್ನ ನಾವು ನೋಡ್ತಾ ಹೋಗೋಣ. ನಮಗೆ ಗೊತ್ತಿರ್ತಕ್ಕಂತಹ ಪ್ರಮುಖವಾಗಿರ್ತಕ್ಕಂತಹ ರಾಜ್ಯ ಅಂದ್ರೆ ಎಲ್ಲ ರಾಜ್ಯಗಳು ಪ್ರಮುಖನೇ, ವಿಶೇಷವಾಗಿ ಐದು ನದಿಗಳು ಹರಿತಕ್ಕಂತಹ ಒಂದು ರಾಜ್ಯ ಯಾವುದು ಅಂತ ನಾವು ಯೋಚನೆ ಮಾಡ್ತಾ ಹೊರಟ್ರೆ ವಿಶೇಷವಾಗಿ ನಾವು ಪಂಜಾಬ್ ಅಂತ ತೆಗೆದುಕೊಳ್ತೀವಿ. ಆ ಪಂಜಾಬನ್ನು ಪಂಚ ನದಿಗಳು ಹರಿತಕ್ಕಂತಹ ಒಂದು ರಾಜ್ಯ ಅಂತ ಕರಿತೀವಿ. ಅದರ ಚಿತ್ರಣವನ್ನು ಈಗ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಪುಟ್ಟ ಪಂಜಾಬ್ ಕಾಣಿಸ್ತಾ ಇದೆ ನಮಗೆ. ಆ ಭಾಗವನ್ನು ನಾವು ಜೂಮ್ ಇನ್ ಮಾಡ್ತಾ ಹೊರಟ್ರೆ ಗಮನಿಸ್ತಾ ಹೋಗಿ, ಇಲ್ಲಿ ಪ್ರಮುಖವಾಗಿ ಇದು ಭಾರತದ ರೀಜನ್ ಅಂದರೆ ಭಾರತದ ಒಳಭಾಗದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಪಂಜಾಬ್ನ ಭಾಗ, ಪಂಜಾಬ್ ರಾಜ್ಯ ಅಂತ ಕರಿತೀವಿ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೋಡಿ ನಮಗೆ ಜಿಯೋಗ್ರಫಿಕಲ್ ಫ್ಯೂಚರ್ ಇರ್ತಕ್ಕಂಥ ಪೂರ್ತಿ ಭಾಗ ನಾವು ಪಂಜಾಬ್ ಭಾಗ ಅಂತ ಕರಿತಿದ್ವಿ ಮೊದಲು. ಅಲ್ಲಿ ಸಿಂಧು ನದಿ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾಗಿ ಅಂದರೆ ನಮಗೆ ಗೊತ್ತಿದೆ ಏನು ಅಂದರೆ ಸಿಂಧು ನದಿಯ ನಾಗರಿಕತೆ ಅಂತಕ್ಕಂಥದ್ದು ಏನು ಬಂತು ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಒಂದು ಪಂಜಾಬ್ನ ಪ್ರಾಂತ್ಯ ಅಂತ ನಾವು ತೆಗೆದುಕೊಳ್ತೀವಿ. ಇಲ್ಲಿ ಅಲ್ಲಿ ಐದು ನದಿಗಳು ಹರಿತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀವಿ ನೋಡಿ. ಅಲ್ಲಿ ಏನು ಗ್ರೀನ್ ಆಗಿ ಕಾಣಿಸ್ತಾ ಇದೆಯಲ್ಲ ಅಂದರೆ ಹಸಿರು ಬಣ್ಣದಿಂದ ಒಳಗೊಂಡಿರ್ತಕ್ಕಂಥ ಒಂದು ನೀರು ಹರಿತಕ್ಕಂಥದ್ದು ಕಾಣುತ್ತಲ್ವ, ಅದು ನಾವು ಸಿಂಧು ನದಿ. ಅದಕ್ಕೆ ಐದು ಉಪನದಿಗಳಿದ್ದಾವೆ, ಆ ಐದು ಉಪನದಿಗಳು ಹರಿತಕ್ಕಂತಹ ಒಂದು ಭಾಗನೇ ಪಂಜಾಬ್ ಆಗಿದೆ. ಸೊ ನೋಡಿ ನದಿಗಳನ್ನು ಸೂಚಿಸ್ತಕ್ಕಂತಹ ಭಾಗ ಹೇಗಿದೆ ಎಂಬುದನ್ನು ಸಹಿತ ತಾವು ಗಮನಿಸ್ಬೋದಿಲ್ಲೇ. ಸೊ ಇದಿಷ್ಟು ಸಹ ಐದು ನದಿಗಳು ಬಂದು ಸೇರ್ತಕ್ಕಂಥದ್ದು ಅದು ಸಿಂಧು ನದಿಯಾಗಿದೆ ಅಂತ ಸ್ನೇಹಿತರೆ. ಹಾಗೆಯೇ ನಾವು ನಮ್ಮ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇದೇ ಥರದ ಭಾಗಗಳನ್ನು ನಾವು ನೋಡಬೇಕು ಅಂದರೆ ಈಗ ನಾವು ನೆಕ್ಸ್ಟ್ ನೋಡ್ತಾ ಹೋಗೋಣ ನೋಡಿ. ಅಮೆಜಾನ್ ನದಿ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಏನು ಅಂದರೆ ಹೆಚ್ಚು ನೀರು ವೇಗವಾಗಿ ಹರಿತಕ್ಕಂತಹ ಒಂದು ನದಿ ವಿಶ್ವದಲ್ಲಿ ಯಾವುದು ಅಂತ ತೆಗೆದುಕೊಂಡ್ರೆ ನಾವು ಅಮೆಜಾನ್ ನದಿ ಅಂತ ತೆಗೆದುಕೊಳ್ತೀವಿ. ಅದು ಸೌತ್ ಅಮೇರಿಕಾದಲ್ಲಿದೆ ನೋಡಿ. ಈ ಚಿತ್ರವನ್ನು ಮೀನ್ಸ್ ಈ ಸೌತ್ ಅಮೇರಿಕಾದ ನಕಾಶವನ್ನು ನಾವು ಇಲ್ಲಿ ಗೂಗಲ್ ಅರ್ಥಲ್ಲಿ ಗಮನಿಸ್ತಾ ಇದ್ದೀವಿ. ಅಮೆಜಾನ್ ನದಿ ಎಷ್ಟು ಸ್ಪಷ್ಟವಾಗಿ ಹರಿತಾ ಇದೆ ಎಂಬುದನ್ನು ಇಲ್ಲಿ ಸೂಚಿಸ್ತಾ ಇದೆ ನೋಡಿ. ಸೊ ಆ ಭಾಗದಿಂದ ಅದೇ ರೀತಿ ಅದರ ಉಪನದಿಗಳು ಸಹ ಇಲ್ಲಿ ಬಂದು ಸೇರ್ತಾ ಇದ್ದಾವೆ. ಸೊ ಹೀಗೆ ಈ ಅಮೆಜಾನ್ ನದಿಯ ಒಂದು ಚಿತ್ರಣವನ್ನು ಅದರ ಉಪನದಿಗಳು ಬಂದು ಸೇರ್ತಕ್ಕಂತಹ ಒಂದು ಜಾಗವನ್ನು ನಾವು ಸ್ಪಷ್ಟವಾಗಿ ಇಲ್ಲಿ ಗಮನಿಸ್ತಾ ಇದ್ದೀವಿ. ಇದರ ಜೊತೆಗೆ ಇನ್ನೊಂದಿದೆ ನಮಗೆ ಅಂದರೆ ಹಲವಾರು ನದಿಗಳಿದ್ದಾವೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಆಫ್ರಿಕಾದಲ್ಲಿ ಇರ್ತಕ್ಕಂಥ ನೈಲ್ ರಿವರ್, ನೈಲ್ ನದಿ. ಗಮನಿಸಿ ನೋಡಿ, ಆಫ್ರಿಕಾ ಖಂಡಕ್ಕೆ ಬಂದಿದ್ದೀವಿ ನಾವು. ಓ, ಅತ್ಯಂತ ದೊಡ್ಡದಾಗಿದೆ ನೋಡಿ ಇದು. ಸೊ ಈ ಭಾಗವನ್ನು ನಾವು ನೋಡ್ತಾ ಇದ್ದೀವಲ್ವ, ಇದು ನೈಲ್ ನದಿಯ ಒಂದು ಚಿತ್ರಣ ಅಲ್ಲಿ ಬಂದು ಸೇರ್ತಾ ಇದೆ ಕೊನೆಗೆ. ಅಂದರೆ ಈ ಥರ ನದಿಗಳು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇರ್ತಕ್ಕಂತಹ ನದಿಗಳ ಚಿತ್ರಣವನ್ನು ಮತ್ತು ಯಾವ ಯಾವ ಭಾಗದಿಂದ ಹರಿತಾವೆ ಎಂಬುದನ್ನು ಸಹಿತ ನಾವು ಈ ಒಂದು ಗೂಗಲ್ ಅರ್ಥನ್ನು ಬಳಸಿಬಿಟ್ಟು ತಿಳ್ಕೊಳ್ಬೋದು. ಅದಕ್ಕೆ ಸಂಬಂಧಿಸಿದಾಗೆ ನೋಡಿ, ಇಲ್ಲೇ ನಾವು ಏನನ್ನು ಕ್ಲಿಕ್ ಮಾಡಿದ್ದೀವಿ ಅಂತ ಲೇಯರ್ ಅಂತಕ್ಕಂತಹ ಭಾಗದಲ್ಲಿ ಜಿಯೋಗ್ರಫಿಕಲ್ ಫೀಚರ್, ಹಾಗೇನೇ ಈಗ ವಾಟರ್ ಬಾಡೀಸ್ ಅಂತ ನಾವು ಎರಡೂ ಕ್ಲಿಕ್ ಮಾಡಿದರೆ ನಮಗೆ ಈ ಒಂದು ಚಿತ್ರಣ ಕಂಡು ಬರುತ್ತೆ. ಹಾಗೆ ಅದು ಯಾವ ಜಾಗ ಎಂಬುದನ್ನು ಸಹಿತ ನಾವು ಗಮನಿಸ್ಬೋದು ಸ್ನೇಹಿತರೆ. ಈಗ ಇದರ ನಂತರ ನಾವು ಈಗ ವಾಟರ್ ಬಾಡೀಸ್ ಔಟ್ಲೈನ್ ಅಂತ ಲೇಯರಲ್ಲಿ ಮೋರ್ ಅಂತಕ್ಕಂಥ ಒಂದು ಫೀಚರಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ ನಾವು. ಆ ವಾಟರ್ ಬಾಡೀಸ್ ಔಟ್ಲೈನನ್ನು ಕ್ಲಿಕ್ ಮಾಡಿದರೆ ಏನು ಕಂಡು ಬರುತ್ತೆ ನೋಡಿ, ನಮಗೆ ಈ ಬ್ಲೂ ಕಲರ್ ಲೈನ್ಸ್ ಕಾಣಿಸ್ತಾವೆ. ಹಾಗೆ ಆ ಜಾಗಗಳ ಹೆಸರನ್ನು ಸಹ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ನೀರು ಸಂಗ್ರಹಣೆ ಆಗಿರುತ್ತೆ ಆ ಭಾಗವನ್ನು ಸಹ ನಾವು ಗಮನಿಸ್ತಾ ಇದ್ದೀವಿ. ಹೀಗಾಗಿ ಈ ಲೇಯರ್ನಲ್ಲಿ ಮೋರ್ ಅಂತಕ್ಕಂಥದ್ರಲ್ಲಿ ಬರ್ತಕ್ಕಂಥ ಒಂದು ಫೀಚರ್ ವಾಟರ್ ಬಾಡೀಸ್ ಔಟ್ಲೈನ್, ಇದನ್ನು ಬಳಕೆ ಮಾಡಿಕೊಂಡು ನಾವು ರಿವರ್ ಮತ್ತು ಅದರ ಸುತ್ತಮುತ್ತ ಇರತಕ್ಕಂಥ ಕೆಲವು ವಿಶೇಷವಾಗಿರ್ತಕ್ಕಂಥ ಅಂಶಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗೆಯೇ ನೋಡಿ, ಇಲ್ಲಿ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥದ್ದು ಕಾಣಿಸ್ತಾ ಇದೆ, ಸುಯೇಜ್ ಕಾಲುವೆ. ನೋಡಿ, ಕಾಲುವೆಗಳು ನಾವು ಬೇರೆ ಬೇರೆ ಭಾಗಗಳಲ್ಲಿ ನೋಡ್ತೀವಿ, ಬಟ್ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ ಸುಯೇಜ್ ಕಾಲುವೆ. ಇದು ಒಂದು ಮ್ಯಾನ್ ಮೇಡ್ ಅಂದರೆ ಮಾನವ ನಿರ್ಮಿತ ಕಾಲುವೆ, ಅಂದರೆ ಎಲ್ಲವೂ ಮಾನವ ನಿರ್ಮಿತನಾಗಿರುತ್ತೆ, ಬಟ್ ಇದು ಅತ್ಯಂತ ದೊಡ್ಡ ಮಾನವ ನಿರ್ಮಿತ ಕಾಲುವೆ ಅಂತ ನಾವು ತೆಗೆದುಕೋಬಹುದು. ಈ
ಕಾಲುವೆ ಯಾಕೆ ಇಲ್ಲಿ ಮಾಡಿದ್ದಾರೆ ಅಂತ ಸ್ವಲ್ಪ ಯೋಚನೆ ಮಾಡಿದರೆ ನೋಡಿ, ನಾವು ಸ್ಪಷ್ಟವಾಗಿ ಉತ್ತರ ಕೊಡ್ಬೋದು. ಸಪೋಸ್ ಇಲ್ಲಿ ಒಂದು ಶಿಪ್ ಇದೆ ಅಂತ ಗಮನಿಸಿ, ಆ ಶಿಪ್ಪು ಈ ಕಾಲುವೆ ಇರದೇ ಇದ್ದರೆ ಇನ್ನೊಂದು ಪ್ರದೇಶಕ್ಕೆ ಬರಬೇಕಾದ್ರೆ ಹೇಗೆ ಬರ್ತಾ ಇತ್ತು ನೋಡಿ. ಆ ಭಾಗಕ್ಕೆ ಬರಬೇಕು ಅಂದರೆ, ಉದಾಹರಣೆಗೆ ನಮ್ಮ ಭಾರತದ ಭಾಗ ಇರ್ಬೋದು ಅಥವಾ ಈ ಭಾಗ ಬರಬೇಕು ಅಂದರೆ, ಈ ಕಾಲುವೆ ಇರದೇ ಇದ್ರೆ ಹೇಗೆ ಬರ್ತಾ ಇತ್ತು ಅಂಬೋದನ್ನು ಒಂದು ಸ್ವಲ್ಪ ಗಮನಿಸ್ತಾ ಹೋಗೋಣ ನೋಡಿ ಸ್ನೇಹಿತರೆ. ನಾವಿಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ, ಆ ಭಾಗದಿಂದ ಪ್ರಾರಂಭ ಮಾಡಿ ಹಾಗೆಯೇ ಅಲ್ಲಿ ಇರ್ತಕ್ಕಂಥ ಜಾಗದಿಂದ ಆಫ್ರಿಕಾ ಖಂಡವನ್ನು ಸುತ್ತುಕೊಂಡು ನಾವು ಇನ್ನೊಂದು ಭಾಗಕ್ಕೆ ಬರಬೇಕಾಗಿತ್ತು. ಅಂದರೆ ಈಗ ನಾವೇನು ಮಾಡ್ಬೋದು ಅಂದರೆ, ಈ ಭಾಗದಲ್ಲಿರ್ತಕ್ಕಂತಹ ದೇಶಗಳಿಗೆ ಅಥವಾ ಆಫ್ರಿಕಾ ಖಂಡದ ಇನ್ನೊಂದು ಭಾಗದ ದೇಶಗಳಿಗೆ ನಾವು ಬೇರೆ ಬೇರೆ ವಸ್ತುಗಳನ್ನು ಕಳಿಸ್ಬೋದಾಗಿತ್ತು. ಆದರೆ ಈ ಸುಯೆಜ್ ಕಾಲುವೆ ಅಂತಕ್ಕಂಥದ್ದನ್ನು ಈಗ ನೋಡಿ, ನಾವು ಜೂಮ್ ಇನ್ ಮಾಡ್ತಾ ಹೊರಟ್ರೆ ನೋಡಿ ಆ ಭಾಗ ಎಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ನೋಡಿ, ಅದೇ ಸುಯೆಜ್ ಕಾಲುವೆ. ಇನ್ನೂ ನಾವು ಜೂಮ್ ಇನ್ ಮಾಡ್ತಾ ಹೋಗ್ತಾ ಇದ್ದೀವಿ ನೋಡಿ, ಸೊ ಎಷ್ಟು ಸ್ಪಷ್ಟವಾಗಿ ನಾವು ಗೂಗಲ್ ಅರ್ತಲ್ಲಿ ಆ ಕಾಲುವೆಯನ್ನು ನೋಡ್ತಾ ಇದ್ದೀವಿ ನೋಡಿ. ಸೊ ಇದು ಕಾಲುವೆ. ಇಲ್ಲಿ ಪ್ರಾಬಬ್ಲಿ ನಾವು ಇನ್ನೂ ಜೂಮ್ ಇನ್ ಮಾಡ್ತಾ ಹೊರಟ್ರೆ ನಮಗೆ ಹಡಗುಗಳು ಕಾಣಿಸ್ತಾ ಇದ್ದಾವೆ ನೋಡಿ, ಗಮನಿಸ್ತಾ ಹೋಗಿ. ಅಂದರೆ ಪ್ರಮುಖವಾಗಿ ವ್ಯಾಪಾರವನ್ನು ಮಾಡಲಿಕ್ಕೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲ ಒಂದು ಹಡಗು ಹೋಗ್ತಾ ಇದೆ. ಅಂದರೆ ವ್ಯಾಪಾರವನ್ನು ವ್ಯಕ್ತಿಗಳು ದೇಶದಿಂದ ದೇಶಕ್ಕೆ ಮಾಡಬೇಕಾದ್ರೆ ಮೊದಲು ಏನು ಮಾಡ್ತಾ, ಈ ಕಾಲುವೆ ಇರದೇ ಇದ್ದಾಗ ಹಲವಾರು ದಿನಗಳ ಕಾಲ ಅವರು ಶಿಪ್ಪಲ್ಲೇ ಇದ್ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗ್ತಾಯಿದ್ರು. ಬಟ್ ಈ ಸುಯೆಜ್ ಕಾಲುವೆ ಇದ್ದಿದ್ದರಿಂದ ಅತ್ಯಂತ ಕಡಿಮೆ ಅವಧಿಯಲ್ಲಿ ತಮ್ಮ ವ್ಯಾಪಾರವನ್ನು ಮಾಡಲಿಕ್ಕೆ ಅನುಕೂಲವಾಗುವಂತೆ ಇದನ್ನು ನಿರ್ಮಾಣ ಮಾಡಿದರು. ಅದೇ ರೀತಿಯಾಗಿ ನಾವು ಇನ್ನೊಂದು ಜಗತ್ಪ್ರಸಿದ್ಧವಾಗಿರ್ತಕ್ಕಂತಹ ಕಾಲುವೆಯ ಬಗ್ಗೆ ನಾವೀಗ ತಿಳ್ಕೊಳ್ಳೋಕ್ಕೆ ಪ್ರಯತ್ನಿಸೋಣ ನೋಡಿ. ಅದೇ ನಾವು ಪನಾಮ ಕಾಲುವೆ ಅಂತ ಕರಿತೀವಿ, ನಮಗೆಲ್ಲ ಗೊತ್ತಿದೆ. ಆ ಪನಾಮ ಕಾಲುವೆಯನ್ನು ಈಗ ನಾವು ನೋಡ್ತಾ ಇದ್ದೀವಿ ನೋಡಿ, ಗಮನಿಸ್ತಾ ಇದ್ದೀನಿ ಅಂದ್ಕೊಳ್ತೀನಿ ನಾನು. ಅದು ಸಹ ಅತ್ಯಂತ ದೊಡ್ಡ ಕಾಲುವೆ. ನೋಡಿ ಜೂಮ್ ಇನ್ ಮಾಡ್ತಾ ಹೊರಟ್ರೆ ಆ ಕಾಲುವೆಯ ಚಿತ್ರಣ ಸಿಗತ್ತೆ. ಇದು ವಿಶೇಷವಾಗಿ ಅಟ್ಲಾಂಟಿಕ್ ಓಷಿಯನನ್ನು ಮತ್ತು ಪೆಸಿಫಿಕ್ ಓಷಿಯನ್ ಇವೆರಡನ್ನು ಸೇರಿಸ್ತಕ್ಕಂತಹ ಒಂದು ಕಾಲುವೆಯಾಗಿದೆ. ಈ ಕಾಲುವೆಯ ವಿಶೇಷತೆ ಏನು ಅಂದರೆ, ಸಾಮಾನ್ಯವಾಗಿ ಈ ಆರ್ಟಿಫಿಷಿಯಲ್ ಕಾಲುವೆಯನ್ನು ನೀವು ಸ್ಪಷ್ಟವಾಗಿ ಗೂಗಲ್ ಅರ್ತಲ್ಲಿ ನೋಡ್ತಾ ಹೋಗಿ, ನಿಮಗೆ ಇದರ ವಿಶೇಷವಾಗಿರ್ತಕ್ಕಂತಹ ಚಿತ್ರಣವನ್ನು ಮತ್ತು ಮಾಹಿತಿಯನ್ನು ನಾವು ತಿಳ್ಕೊಳ್ಬೋದು ಅತಿ ಸುಲಭವಾಗಿ. ನೋಡಿ ಈ ಆ ಭಾಗದಿಂದ, ಆ ಅಟ್ಲಾಂಟಿಕ್ ಪೆಸಿಫಿಕ್ನಿಂದ ನಾವು ಇನ್ನೊಂದು ಪೆಸಿಫಿಕ್ ಸಾಗರವನ್ನು ಎರಡನ್ನೂ ಸಂಧಿಸ್ಲಿಕ್ಕೆ ಈ ಒಂದು ಪನಾಮ ಕಾಲುವೆಯನ್ನು ರಚನೆ ಮಾಡಿದರು. ಈಗ ಅದರ ಚಿತ್ರಣವನ್ನು ನೋಡ್ತಾ ಹೋಗೋಣ, ನಾವು ಗಮನಿಸ್ತಾ ಹೋಗೋಣ ನೋಡಿ. ಅದಕ್ಕೆ ಏನು ಮಾಡಬೇಕಾಗತ್ತೆ ಅಂದರೆ, ನಾವು ನಮಗೀಗ ಆಲ್ರೆಡಿ ಗೊತ್ತಿದೆ, ಅದನ್ನು ನಾವು ಫೋಟೋಸಿಗೆ ಹೋಗ್ತಾ ಇದ್ದೀವಿ. ಹಾಗೆಯೇ ಅದರಲ್ಲಿ 360 ಸಿಟೀಸ್ ಅಂತ ನಾವು ಕ್ಲಿಕ್ ಮಾಡಿದರೆ ಅದರ 3D ವ್ಯೂವನ್ನು ನೋಡ್ಬೋದು. ಈಗ ಆಲ್ರೆಡಿ ನಾವು ನೋಡಿದ್ದೀವಿ, ಅಂದರೆ 360 ಸರ್ಕಲ್ಲಲ್ಲಿ ನಾವು ಹೋಗ್ತಕ್ಕಂತಹ ಜಾಗದ ಸುತ್ತ ಹೇಗಿದೆ ಎಂಬುದನ್ನು ಗಮನಿಸ್ಬೋದು. ಇವೆಲ್ಲ ಫೋಟೋಸನ್ನು ಸೂಚಿಸ್ತವೆ, ನಮಗೆ ಗೊತ್ತಿದೆ. ಅಲ್ಲಿ ಕ್ಲಿಕ್ ಮಾಡಿದರೆ ನಮಗೆ ಹಲವಾರು ಆ ಜಾಗಕ್ಕೆ ಅಥವಾ ಅದರ ಸುತ್ತಮುತ್ತ ಇರ್ತಕ್ಕಂಥ ಫೋಟೋಸ ಒಂದು ಆಲ್ಬಮ್ ಕಾಣುತ್ತೆ. ಈಗ ನಾವು ಇಲ್ಲಿ ಪನಾಮ ಕಾಲುವೆ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ ನಾನು. ಅಲ್ಲಿ ಹಲವಾರು ಫೋಟೋಸ್ ಇದೆ. ನಾವು ನೇರವಾಗಿ 360 ಸಿಟೀಸಿಗೆ ಹೋಗಿ ಅಲ್ಲಿ ಕ್ಲಿಕ್ ಮಾಡಿದರೆ ಗಮನಿಸ್ತಾ ಹೋಗಿ ನೋಡಿ, ನಮಗೆ ಮತ್ತೊಂದು ಅಟ್ಲಾಸ್ ಥರದ ಒಂದು ಚಿತ್ರಣ ಕಾಣಿಸ್ತು. ಈಗ ನಾವು ಆ 360 ಆ್ಯಂಗಲಲ್ಲಿ ಆ ಪನಾಮ ಕಾಲುವೆಯ ಒಂದು ವೈಶಿಷ್ಟ್ಯಪೂರ್ಣ ಚಿತ್ರಣವನ್ನು ನೋಡ್ತಾ ಇದ್ದೀವಿ ನೋಡಿ. ಒಂದು ಹಡಗಿನಿಂದ ನಾವು ಅದರ ಸುತ್ತ ನೋಡ್ತಾ ಇದ್ದೀವಿ. ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಕಾಣಿಸ್ತಾ ಇದ್ದಾರೆ. ಹಡಗಿನಲ್ಲಿರ್ತಕ್ಕಂತಹ ಏನು ಬೇರೆ ಬೇರೆ ಪಾರ್ಟ್ಸ್ ಇದಾವೆ ಅದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಸೊ ಹಾಗೆಯೇ ಇನ್ನೂ ಯಾವುದಾದ್ರೂ 360 ಆ್ಯಂಗಲಲ್ಲಿ ಫೋಟೋಸ್ ಇದ್ದರೆ ನೀವೇ ಗಮನಿಸ್ಬೋದು. ಇಲ್ಲಿ ಒಂದು ಫೋಟೋನ ನಾವು ತೆಗೆದುಕೊಂಡಿದ್ದೀವಿ ನೋಡಿ.
ಇಲ್ಲಿ ಪನಾಮಾ ಕಾಲುವೆಯಲ್ಲಿ ಬರ್ತಕ್ಕಂಥ ಹಲವಾರು ಏನು ಹಡಗುಗಳು ಅದನ್ನು ಸಹಿತ ನಾವು ಗಮನಿಸ್ತಾ ಹೋಗ್ಬೋದು ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಇಲ್ಲಿ ನಾವು ರಿವರ್ಸ್ ಇರ್ಬೋದು, ಹಾಗೆಯೇ ಆರ್ಟಿಫಿಷಿಯಲ್ ಕ್ಯಾನಲ್ಸ್ ಅಂದರೆ ಏನು ಕಾಲುವೆಗಳಿರ್ತವೆ ಅವುಗಳ ಮಾಹಿತಿಯನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಈ ಫೋಟೋಸ್ ಅಂತಕ್ಕಂಥದಕ್ಕೆ ಕ್ಲಿಕ್ ಮಾಡಿದ ಪಕ್ಷದಲ್ಲಿ ನಮಗೆ ಹಲವಾರು ಮಾಹಿತಿಗಳು, ಅಂದರೆ ನಾವು ವಿಶೇಷವಾಗಿ ಅದೇ ಜಾಗಕ್ಕೆ ಹೋಗ್ಬಿಟ್ಟು ನೋಡ್ತಾ ಇದ್ದೀವಿ ಅನ್ನೋ ಅಂತಕ್ಕಂಥ ಒಂದು ಮನಸ್ಥಿತಿ ಅಷ್ಟು ನಮಗೆ ಉತ್ಸಾಹವನ್ನು ಕೊಡುತ್ತೆ. ಉದಾಹರಣೆಗೆ ಈ ಚಿತ್ರವನ್ನು ನೋಡ್ತಾ ಇದ್ದರೆ ಪ್ರೊಬಬ್ಲಿ ಆ ಶಿಪ್ ಇರ್ಬೋದು, ಪ್ಲಸ್ ಅದಕ್ಕೆ ಸಂಬಂಧಿಸಿರುವ ಹಾಗೆ ಮಾಹಿತಿಗಳಿರ್ಬೋದು, ಅಲ್ಲಿ ಬೇರೆ ಬೇರೆ ಏನು ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲ ಚಿತ್ರಣವನ್ನು ನಾವು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಮೌಂಟೇನ್ ಇದೆ ಅಂದರೆ ನಾವು ಫೋಟೋಸ್ ಅಂತ ಕ್ಲಿಕ್ ಮಾಡಿದರೆ ಅದರ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಅಂಶಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ ಅರ್ಥ. ಹಾಗೆಯೇ ನೋಡಿ ಇಲ್ಲಿ ಅಂದರೆ ಲೇಯರ್ ಸೆಕ್ಷನಲ್ಲಿ ಬರ್ತಕ್ಕಂಥ ಎಲ್ಲ ಅಂಶಗಳನ್ನು ನೀವು ಬೇರೆ ಬೇರೆ ಥರದಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೋದು. ಇಲ್ಲಿ ನಾವು ಕೆಲವು ವಿಶೇಷವಾಗಿರ್ತಕ್ಕಂತಹ ಕೆಲವು ಸೆಕ್ಷನ್ಸನ್ನು ಮಾತ್ರ ಅಂದರೆ ಲೇಯರಲ್ಲಿ ಬರ್ತಕ್ಕಂಥ ಅಂಶಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇನ್ನೂ ಹಲವಾರಿವೆ, ಅವುಗಳನ್ನು ತಾವುಗಳೇ ಎಕ್ಸ್ಪ್ಲೋರ್ ಮಾಡ್ತಾ ಹೊರಟ್ರೆ ಗೂಗಲ್ ಅರ್ತು ನಮಗೆ ಎಷ್ಟು ಅನುಕೂಲ ಆಗತ್ತೆ ಅನ್ನೋದ್ರ ಬಗ್ಗೆ ಅರ್ಥ ಆಗತ್ತೆ. ಹಾಗೆಯೇ ಇಲ್ಲಿ ಮ್ಯಾನ್ ಮೇಡ್ ಐಲ್ಯಾಂಡ್ಸ್ ಇದ್ದಾವೆ ನಮಗೆಲ್ಲ ಗೊತ್ತಿದೆ. ಉದಾಹರಣೆಗೆ ಇತ್ತಿತ್ತಲಾಗಿ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಒಂದು ಐಲ್ಯಾಂಡ್ ಎಲ್ಲಿದೆ ಅಂದರೆ ನಮಗೆ ಗೊತ್ತಿದೆ, ದುಬೈ ಅಂತಕ್ಕಂಥದ್ರಲ್ಲಿ. ಆ ಚಿತ್ರಣವನ್ನು ನೋಡಿ ಈಗ ನೋಡ್ತಾ ಹೋಗೋಣ ನಾವು. ಇದನ್ನು ಸಾಮಾನ್ಯವಾಗಿ ನಾವು ಈ ಪೇಪರ್ನಲ್ಲಿ ಈ ಚಿತ್ರಣವನ್ನು ಗಮನಿಸಿರ್ತೀವಿ ಅಥವಾ ಟಿ ವಿಯಲ್ಲಿ ನೋಡಬೇಕಾದ್ರೆ ಗಮನಿಸಿರ್ತೀವಿ, ಬಟ್ ಗೂಗಲ್ ಅರ್ತನ್ನು ಬಳಕೆ ಮಾಡ್ಕೊಂಬಿಟ್ಟು ನೋಡಿ ಆ ದುಬೈ ಆರ್ಟಿಫಿಷಿಯಲ್ ಐಲ್ಯಾಂಡ್ ಹೇಗೆ ಅವರು ಸೃಷ್ಟಿ ಮಾಡಿದ್ದಾರೆ ಎಂಬುದನ್ನು ನೋಡ್ಬೋದು. ಇಲ್ಲಿ ಗಮನಿಸ್ತಾ ಇದ್ದೀವಿ, ಅಲ್ಲಿ 360 ಸಿಟೀಸಿಗೆ ಹೋದರೆ ನೋಡಿ ಅಲ್ಲಿ ಕ್ಲಿಕ್ ಮಾಡ್ತಾ ಹೊರಟ್ರೆ 360 ಆ್ಯಂಗಲಲ್ಲಿ ಆ ಭಾಗದ ಪೂರ್ಣ ಚಿತ್ರಣವನ್ನು ನಾವು ನೋಡ್ತಾ ಇದ್ದೀವಿ. ಓ ಅದ್ಭುತವಾಗಿದೆ ಅನಿಸುತ್ತೆ. ನೋಡಿ ಅಲ್ಲಿ ಕಾರುಗಳು ನಿಂತಿರೋದ್ರಿಂದ ಹಿಡಿದು ಆ ಸಮುದ್ರಕ್ಕೆ ಏನು ದಂಡೆಗೆ ಏನು ಕಲ್ಲುಗಳು ಹಾಕಿದ್ದಾರೆ, ಅದರ ಬಾರ್ಡರಲ್ಲಿ ರೋಡ್ ಇದೆ, ಹಾಗೆಯೇ ಅಲ್ಲಿ ಬೇರೆ ಬೇರೆ ಬೃಹತ್ ಪ್ರಮಾಣದ ಕಟ್ಟಡಗಳನ್ನು ಎಲ್ಲವನ್ನು ನಾವು ಗಮನಿಸ್ತಾ ಹೋಗ್ತೀವಿ. ಹಾಗೆಯೇ ನಮಗೀಗ ಆಲ್ರೆಡಿ ಗೊತ್ತಿದೆ ಈ ಆರ್ಟಿಫಿಷಿಯಲ್ ಏನು ಪ್ಲೇಸಲ್ಲಿ ನಮ್ಮ ವರ್ಲ್ಡನ್ನು ತೋರಿಸ್ತಕ್ಕಂಥದ್ದು ಸಹಿತ ಒಂದು ಪುಟ್ಟ ಐಲ್ಯಾಂಡನ್ನು ಮಾಡಿದ್ದಾರೆ ಅಂತ ನಾವು ಗಮನಿಸ್ತಿದ್ದೀವಿ. ಅವು ಎಲ್ಲವನ್ನೂ ಸಹ ತಾವು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಏನು ನಾವು ಈ ಗೂಗಲ್ ಅರ್ತ್ ಪ್ರಾರಂಭದಲ್ಲಿಯೇ ಗಮನಿಸಿದರೆ ಯಾವ ಥರದಲ್ಲಿ ನಮ್ಮ ಅರ್ತ್ ಕಾಣುತ್ತೆ ಆ ಥರದಲ್ಲಿ ಒಂದು ಐಲ್ಯಾಂಡನ್ನೇ ಅವರು ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಗಮನಿಸ್ತಾ ಹೋಗಿ ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಕಟ್ಟಡಗಳು ಕಾಣಿಸ್ತಾ ಇದ್ದಾವೆ ಇಲ್ಲಿ. ಸೊ ಹೀಗೆ ಒಟ್ಟಾರೆಯಾಗಿ ನಾವು ಆರ್ಟಿಫಿಷಿಯಲ್ ಐಲ್ಯಾಂಡನ್ನೂ ಸಹಿತ ಅದರ ಮಾಹಿತಿಯನ್ನು ತಿಳ್ಕೊಳ್ಬೇಕು ಎಂಬುದು ನಮಗನ್ಸಿದರೆ ಈ ಗೂಗಲ್ ಅರ್ತನ್ನು ಬಳಕೆ ಮಾಡಿಕೊಂಡ ಪಕ್ಷದಲ್ಲಿ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ ಸ್ನೇಹಿತರೆ. ಇಲ್ಲಿ ಒಟ್ಟಾರೆ ನೋಡಿ ಇಲ್ಲಿ ಕ್ಯಾನಲ್ ಯಾಕೆ ನಾವು ರಚನೆ ಮಾಡಿದರು ಎಂಬುದು ತಿಳ್ಕೊಂಡ್ವಿ. ಇದು ಮಕ್ಕಳಿಗೂ ಸಹಿತ ಹೇಳ್ಕೊಳ್ಳೋಕ್ಕೆ ಅತಿ ಸುಲಭವಾಗಿರುತ್ತೆ. ಎರಡನೇದು ನದಿಗಳ ಒಂದು ಪರಿಚಯ ಮಾಡಿಕೊಂಡ್ವಿ. ಮೂರನೇದು ಆರ್ಟಿಫಿಷಿಯಲ್ ಐಲ್ಯಾಂಡ್ಸು ಒಂದನ್ನು ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ತಾವು ಅದೇ ರೀತಿಯಾಗಿ ಎಕ್ಸ್ಪ್ಲೋರ್ ಮಾಡ್ತಾ ಹೋಗಬೇಕು ಅಂತಕ್ಕಂಥದ್ದು ನಾವಿಲ್ಲಿ ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.